म्यूट म्हणते ना।
चल तगड़ा मंगलू तड़ी है बंदे ऑनलाइन क्लास से तड़ी है आई विल बाय ये नंबर मिला okay students I think it's audible now you can hear me now okay if you are hear me means please raise your hand okay fine it seems you all are here to me now and please someone is disturbing over here please don't speak with anyone so that it will be a disturbance for other people okay someone is speaking yaro maatadta idare avaru maatadbedi so ellru kuda unmute maadiri so once okay I'll ask you to unmute then only you just unmute nan last ge unmute madak helthana avag maatra naavu okay like face to face communicate madananante discussion madananante alli varige yaru kuda maatadangilla just listen to me okay I think now there is no problem at all you all can hear me properly so fine students my name is Mohsinullah I'm assistant professor that too I'm working for PUC so I'm teaching accountancy subject for the commerce students so this is my brief introduction and one more thing I want to inform you that I am handling accountancy subject most probably you all heard about accountancy and maybe your perception is like accountancy is a very difficult subject no accountancy is a very easy subject you can understand it very easily if you know the basic concept about the accountancy so students here I want to tell you about accountancy now so before explaining about accountancy I'll give a small example in your schools at the end of the academic year they'll conduct a examination annual examination in that annual examination they will come to know your performance they'll come to know your result whether you scored first class second class third class or distinction or you may get fail so all these things you may come to know after the end of the academic year same as it is in companies in business concerns in industries they will come to know their performance at the end of the academic year at the end of the financial year so at the end of the financial year they'll come to know their profit their losses and they'll come to know through a different financial statements so preparing those financial statements and understanding the financial position of the company is depends upon the accountancy so students you all are going to learn about accountancy in detail okay under the first year PUC so illi en anta heldre ond example ond udaharane en anta heldre nimma school time alli neevu ond exam bardad mele en martira nimge result anna sigutte neevu pass agidiro fail agidiro athava distinction tagondidiro idella detail information anna nimge nimde exam mugda and nantara valuation ad nantara sigutte so alli en sigutte anta heldre student I request you to speak mute maadi okay so illi nimde result bandad nantara nimde position nimdu okay nand performance hegidu anta heldre gottagutte yav mukantara gottagutte andre nimde mass card mukantara so aa tarane companies alli industries alli nimde performance anna gottagbeku aa company performance gottagbeku aa company eshtu profit anna earn martide aa company eshtinda eshtu income aagtide eshtu losses aagtide adellado kuda gottagbeku
ಸೊ ಅದಕ್ಕೂ ಕೂಡ ಒಂದು ರೆಕಾರ್ಡ್ ಬೇಕು. ಯಾವ ರೆಕಾರ್ಡ್ ಸಿಗುತ್ತಂತ ಹೇಳಿದ್ರೆ ದಟ್ ಈಸ್ ದ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್. ಆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನ ನೀವು ಯಾವ ತರ ಪ್ರಿಪೇರ್ ಮಾಡ್ತೀರಾ, ಯಾವ ತರ ರೆಡಿ ಮಾಡ್ತಿರಲ್ಲ, ಅದಕ್ಕೆ ನಾವು ಇಲ್ಲಿ ಏನಂತ ಕರಿತೀವಿ, ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಇನ್ ಅಕೌಂಟೆನ್ಸಿ ಯು ಆರ್ ಗೋಯಿಂಗ್ ಟು ಲರ್ನ್ ಹೌ ಟು ಪ್ರಿಪೇರ್ ದ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್. ವಾಟ್ ಆರ್ ರೆಗ್ಯುಲೇಷನ್ ವೈಲ್ ಪ್ರಿಪೇರಿಂಗ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್, ಆಲ್ ದೀಸ್ ಥಿಂಗ್ಸ್ ಯು ಆರ್ ಗೋಯಿಂಗ್ ಟು ಲರ್ನ್ ಅಂಡರ್ ಅಕೌಂಟೆನ್ಸಿ. So this is about the brief introduction about accountancy. So ಇಲ್ಲಿ ಅಕೌಂಟೆನ್ಸಿ ಅಲ್ಲಿ ಮ್ಯಾಕ್ಸಿಮಮ್ ಏನಂತ ಹೇಳಿದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತವೆ, ಪ್ರಿನ್ಸಿಪಲ್ಸ್ ಇರ್ತವೆ, ಅದನ್ನ ನೀವು ಕಲ್ತ್ರೆ ಈಸಿಯಾಗಿ ನೀವ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಡಿಫ್ರೆಂಟ್ ಸ್ಟೇಟ್ಮೆಂಟ್ಸ್ ಅನ್ನ ರೆಡಿ ಮಾಡಬಹುದು. ಸೊ ನಾನು ಒಂದು ನಿಮಗೆ ಪ್ರೆಸೆಂಟೇಶನ್ ತೋರಿಸ್ತೇನೆ, ಥ್ರೂ ದಿಸ್ ಪ್ರೆಸೆಂಟೇಶನ್ ಯು ವಿಲ್ ಕಮ್ ಟು ನೋ ಅಬೌಟ್ ದಿ ಅಕೌಂಟೆನ್ಸಿ. So students, so here I am going to explain you about the introduction of accountancy. So students, mute madbeko. So I am okay informing you many times to mute. See, listen here. Accountancy is the process of managing the income and expenses of a business. So nimmanta ondu business ide anta tilkoli, aa business anna yest income okay earn maartta ide, aa business inda yest kharch aagtide adashtu kuda neevu manage maartira. ಹೇಗೆ ಅಂತ ಹೇಳಿದ್ರೆ, ಸೊ ಇನ್ಕಮ್ಸ್ ಅನ್ನ ಬರ್ಕೊಳ್ತೀರಾ, ಟೋಟಲ್ ಇನ್ಕಮ್ಸ್ ನನಗೆ ಎಷ್ಟು ರೆವಿನ್ಯೂ ಬರ್ತಿದೆ ಬರ್ತಿದೆ ಅದಕ್ಕೆ ಇನ್ಕಮ್ ಅಂತ ಕರಿತೀವಿ. ಎಷ್ಟು ಎಕ್ಸ್ಪೆನ್ಸಸ್ ಖರ್ಚ್ ಅಂತ ಹೇಳ್ತೀವಿ ನಾವು, ಎಷ್ಟು ಬಿಸ್ನೆಸ್ ಇಂದ ಖರ್ಚ್ ಆಗ್ತಿದೆ, ಸೊ ಎಷ್ಟು ಇನ್ಕಮ್ ಆಗ್ತಿದೆ ಎಷ್ಟು ಆಗ್ತಿದೆ, ಇದು ಎರಡು ಕೂಡ ನಾವ್ ಇಲ್ಲಿ ಏನ್ ಮಾಡ್ತೀವಿ ಮ್ಯಾನೇಜ್ ಮಾಡ್ತೀವಿ, ಕ್ಯಾಲ್ಕುಲೇಟ್ ಮಾಡ್ತೀವಿ, ಐಡೆಂಟಿಫೈ ಮಾಡ್ತೀವಿ. ಇದ್ರ ಮುಖಾಂತರ ನಾವ್ ಇಲ್ಲಿ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನ ಪ್ರಿಪೇರ್ ಮಾಡ್ತೀವಿ. ಅದಕ್ಕೆ ನಾವಿಲ್ಲಿ ಸ್ಟೂಡೆಂಟ್ಸ್, ಐ ಆಮ್ ಗೆಟಿಂಗ್ ಡಿಸ್ಟರ್ಬೆನ್ಸ್ ಫ್ರಮ್ ಸಮ್ ಆಫ್ ದ ಸ್ಟೂಡೆಂಟ್ಸ್, ಐ ಡೋಂಟ್ ವಾಂಟ್ ಟು ಡಿಸ್ಕಸ್ ದೇರ್ ನೇಮ್ ಓವರ್ ಹಿಯರ್. ಇರ್ಷಾದ್ ಇರ್ಷಾದ್ ಮ್ಯೂಟ್ ಮಾಡಬೇಕು, ಡಿಸ್ಟರ್ಬೆನ್ಸ್ ಆಗ್ತಿದೆ ಫ್ರಮ್ ಇರ್ಷಾದ್ ಸೈಡ್. ಎಸ್ ಓಕೆ, ನಾವ್ you come to know about accountancy. Accountancy is the process of managing the income and expenses of a business. ಒಂದು business ಇಂದು ಖರ್ಚು ಮತ್ತೆ ಆದಾಯ ಇದೆರಡು ಕೂಡ ಮ್ಯಾನೇಜ್ ಮಾಡ್ತಾರೆ, ಎರಡು ಕೂಡ ಬರೀತೀವಿ. ಬರ್ದಾದ ನಂತರ ನನಗೆ ಲಾಸ್ಟಿಗೆ ಗೊತ್ತಾಗುತ್ತೆ ಎಷ್ಟು ಆದಾಯ ಆಯ್ತು ಮತ್ತೆ ನನಗೆ ಎಷ್ಟು ಖರ್ಚಾಯ್ತು. ಸೊ ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೇನೆ, ಓಕೆ? ಬೇಸ್ಡ್ ಆನ್ ದಿಸ್ ಐ ವಿಲ್ ಗಿವ್ ಒನ್ ಎಕ್ಸಾಂಪಲ್. ಓಕೆ, ಸಿ ನಾನು ನಿಮಗೆ ಹೇಳಿದೆ ಏನಂದ್ರೆ ಇನ್ಕಮ್ ಮತ್ತೆ ಎಕ್ಸ್ಪೆನ್ಸಸ್. ಇನ್ಕಮ್ ಅಂಡ್ ಎಕ್ಸ್ಪೆನ್ಸಸ್, ಯಾರು ಕೂಡ ಸ್ಕ್ರೀನಿಗೆ ಟಚ್ ಮಾಡಂಗಿಲ್ಲ, ಯು ಜಸ್ಟ್ ಲಿಸನ್ ವಾಟ್ ಐ ಆಮ್ ಎಕ್ಸ್ಪ್ಲೈನಿಂಗ್ ಎಕ್ಸಾಕ್ಟ್ಲಿ. ದೆನ್ ಇನ್ಕಮ್ ಅಲ್ಲಿ ಇನ್ಕಮ್ ಅಂತ ಹೇಳಿದ್ರೆ ಆದಾಯ, ಎಕ್ಸ್ಪೆನ್ಸಸ್ ಅಂದ್ರೆ ಖರ್ಚು. ಸೊ ಇನ್ಕಮ್ ಅಲ್ಲಿ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಖರ್ಚು ಮಾಡಿದ್ದೀನಿ ಎಷ್ಟಂತ ಹೇಳಿದ್ರೆ 5,000 rupees ನಾನು ಖರ್ಚು ಮಾಡಿದ್ದೀನಿ. ದ ಎಕ್ಸ್ಪೆನ್ಸಸ್ ಈಸ್ ರುಪೀಸ್ 5,000. ಈ 5,000 rupees ಏನಕ್ಕೋಸ್ಕರ ಖರ್ಚು ಮಾಡಿದ್ದೀನಿ ನನ್ನ ಬಿಸ್ನೆಸ್ ಅಲ್ಲಿ ಅಂದ್ರೆ, ಫಾರ್ ಎಕ್ಸಾಂಪಲ್ ನಾನು ಏನೋ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀನಿ, ಏನೋ ಒಂದು ಪ್ರೊಡ್ಯೂಸ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಒಂದು ಪೆನ್, ಆ ಪೆನ್ ಅನ್ನ ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀನಿ ನನ್ನ ಬಿಸ್ನೆಸ್ ಅಲ್ಲಿ. ಆ ಪೆನ್ ಇಂದ ಕಾಸ್ಟ್ ಎಷ್ಟು? 5,000 rupees. ಬಟ್ ನನ್ನ ಇನ್ಕಮ್ ಅಂದ್ರೆ ನಾನು ಅದನ್ನ ಸೇಲ್ ಮಾಡ್ತೀನಿ ಎಷ್ಟಕ್ಕೆ? 7,000 rupees. ನನಗೆ ಖರ್ಚು ಎಷ್ಟಾಗಿದೆ ಆ ಪೆನ್ ರೆಡಿ ಮಾಡಕ್ಕೆ? 5,000 ಆಗಿದೆ. ಬಟ್ ಖರ್ಚು ಎಷ್ಟಾಗಿದೆ ಆ ಪೆನ್ ಅನ್ನ ಓಕೆ ಲೈಕ್ ಸೇಲ್ ಮಾಡಿದ್ರೆ ನನಗೆ ಇನ್ಕಮ್ ಎಷ್ಟಾಗಿದೆ? 7,000. ಸೊ ಇದೆರಡರಿಂದ ಡಿಫ್ರೆನ್ಸಸ್ ನೋಡ್ಬೇಕು. ನನ್ನ ಟೋಟಲ್ ಇನ್ಕಮ್ ನನಗೆ ಆದಾಯ ಬಂದಿರೋದು ಎಷ್ಟು ಅಂತ ಹೇಳಿದ್ರೆ ರೆವಿನ್ಯೂ 7,000 rupees, ಬಟ್ ನನಗೆ ಖರ್ಚಾಗಿರೋದು ಬರೀ 5,000. ಹಾಗಾದ್ರೆ ಇದರಿಂದ ಡಿಫ್ರೆನ್ಸ್ ಎಷ್ಟಾಯ್ತು? ಎರಡರಿಂದ 2,000 rupees. ಸೊ ಇದು 2,000 ಏನ್ ನನಗೆ ಬಂದಿದೆಯಲ್ಲ, ಇದಕ್ಕೆ ನಾವು ಪ್ರಾಫಿಟ್ ಅಂತ ಕರಿತೀವಿ.
This is what we called as a profit. So nandu income 7000 matte expenses 5000 idereddrinda difference est ide anta helidre 2000 rupees. So this 2000 rupees is the profit for my business. So illi manage madadu barkoladu income est ide expenses est ide idella barkonde manage martivalla adik navu illi accountancy anta karitivi. Hope you understood this concept through this. Okay, now the sec, okay, the meaning of accountancy. Accountancy is the theory or practice of keeping financial accounts. Nan nimge helide en anta helidre accountancy alli ನಾವು ಇನ್ಕಮ್ ಮತ್ತೆ ಎಕ್ಸ್ಪೆನ್ಸಸ್ ಅನ್ನ ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳಿ. ಸೊ ಇನ್ಕಮ್ ಅಂತ ಹೇಳಿದ್ರೆ ಹೇಳಿದೆ ಸ್ಟೂಡೆಂಟ್ಸ್, ನಾನು ಇನ್ಕಮ್ ಅಂತ ಹೇಳಿದ್ರೆ ನಮಗೆ ಬರುವ ಆದಾಯ ಮತ್ತೆ ಎಕ್ಸ್ಪೆನ್ಸಸ್ ಅಂತ ಹೇಳಿದ್ರೆ ಖರ್ಚು, ಇದೆಲ್ಲದೂ ಕೂಡ ನಾನು ಡೀಟೇಲ್ ಆಗಿ ಬರ್ಕೋಬೇಕು. ಅದಕ್ಕೆ ನಾವು ಬುಕ್ ಕೀಪಿಂಗ್ ಅಂತ ಕರಿತೀವಿ. ಸೊ ಅದನ್ನ ಬರ್ಕೋಬೇಕು, ಎಷ್ಟು ಖರ್ಚಾಯ್ತು, ಎಷ್ಟು ಆದಾಯ ಆಯ್ತು, ಲಾಸ್ಟಿಗೆ ನನಗೆ ಗೊತ್ತಾಗುತ್ತೆ ನನಗೆ ಪ್ರಾಫಿಟ್ ಆಯ್ತಾ ಅಥವಾ ನನಗೆ ಲಾಸ್ ಆಯ್ತಾ ಅಂತ ಹೇಳಿ. ಸೊ ಇದೆಲ್ಲದೂ ಕೂಡ ಏನಂತ ಹೇಳಿದ್ರೆ ಬುಕ್ ಕೀಪಿಂಗ್ ರೆಕಾರ್ಡ್ಸ್ ಗೆ ನಾವು ಫಿನಾನ್ಷಿಯಲ್ ಅಕೌಂಟ್ಸ್ ಅಂತ ಕರಿತೀವಿ. ಈ ಫಿನಾನ್ಷಿಯಲ್ ಅಕೌಂಟ್ಸ್ ಅನ್ನ ಪ್ರಾಕ್ಟೀಸ್ ಮಾಡೋದು ಮತ್ತೆ ಅದರಿಂದ ಥಿಯರಿಯನ್ನ ಓದೋದಕ್ಕೆ ನಾವು ಏನಂತ ಕರಿತೀವಿ ಇಲ್ಲಿ ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಸ್ಟೂಡೆಂಟ್ಸ್ ನಿಮಗೆ ಅರ್ಥ ಆಗಿರ್ಬೋದು ಅಕೌಂಟೆನ್ಸಿ ಅಂತ ಹೇಳಿದ್ರೆ ಇಟ್ ಈಸ್ ದಿ ಥಿಯರಿ ಆರ್ ಪ್ರಾಕ್ಟೀಸ್ ಆಫ್ ಕೀಪಿಂಗ್ ಫಿನಾನ್ಷಿಯಲ್ ಅಕೌಂಟ್ಸ್. ಫಿನಾನ್ಷಿಯಲ್ ಅಕೌಂಟ್ಸ್ ಅಂತ ಹೇಳಿದ್ರೆ ಅದನ್ನ ಸ್ಟೇಟ್ಮೆಂಟ್ಸ್, ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಕರಿತೀವಿ. ಆ ಸ್ಟೇಟ್ಮೆಂಟ್ಸ್ ಅನ್ನ ಕೀಪಿಂಗ್ ಅಂತ ಹೇಳಿದ್ರೆ ರೆಡಿ ಮಾಡೋದು, ಅದನ್ನ ಓದೋದು, ಅದನ್ನ ಅರ್ಥ ಮಾಡ್ಕೊಳ್ಳೋದು, ಅದಕ್ಕೆ ನಾವಿಲ್ಲಿ ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಸ್ಟೂಡೆಂಟ್ಸ್ ಐ ಕ್ಯಾನ್ ಸೇ ಇಟ್ ಈಸ್ ಅ ವೆರಿ ಈಸಿ ಸಬ್ಜೆಕ್ಟ್ ಇಫ್ ಯು ನೋ ದ ಬೇಸಿಕ್ ಕಾನ್ಸೆಪ್ಟ್ ಅಬೌಟ್ ಅಕೌಂಟೆನ್ಸಿ. ಸೊ ಅಕೌಂಟೆನ್ಸಿ ನೀವು ಬೇಸಿಕ್ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಂಡ್ರೆ ನೀವು ಬಹಳ ಈಸಿಯಾಗಿ ಅಕೌಂಟೆನ್ಸಿ ಅನ್ನ ಕಲಿತೀರಾ. ಸೊ ನಿಮಗೆ ಗೊತ್ತಿರಲಿ ಬೇಸಿಕ್ ಇನ್ಫಾರ್ಮೇಶನ್ ಏನಂತ ಹೇಳಿದ್ರೆ ಅಕೌಂಟೆನ್ಸಿಯಲ್ಲಿ ನೀವೇನ್ ಮಾಡ್ತೀರಾ, ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನ ಪ್ರಿಪೇರ್ ಮಾಡೋದನ್ನ ಕಲಿತೀರಾ. ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಹೇಳಿದ್ರೆ ಏನು, ಆ ಸ್ಟೇಟ್ಮೆಂಟ್ ಅಲ್ಲಿ ನಂದು ಬಿಸ್ನೆಸ್ ಅಲ್ಲಿ ಎಷ್ಟು ಪ್ರಾಫಿಟ್ ಆಯ್ತು, ಎಷ್ಟು ಲಾಸ್ ಆಯ್ತು ಅನ್ನ ನೋಡ್ತೀರಾ. ಅಂತ ಸ್ಟೇಟ್ಮೆಂಟ್ಸ್ ಅನ್ನ ನೀವು ಕಲಿತೀರಾ, ಆ ಕಲಿಯೋದಕ್ಕೆ ನೀವಿಲ್ಲಿ ಅಕೌಂಟೆನ್ಸಿ ಅಂತ ಹೇಳ್ತೀರಾ. ಸೊ ನಾನು ನಿಮಗೆ ಫಸ್ಟ್ ಎಕ್ಸಾಂಪಲ್ ಹೇಳಿದ್ದೆ, ಇಫ್ ಯು ಆರ್ ಸ್ಟೂಡೆಂಟ್ ಮೀನ್ಸ್ ಯು ವಿಲ್ ಗೆಟ್ ಎವ್ರಿ ಇಯರ್ ಅ ಮಾಸ್ ಕಾರ್ಡ್ಸ್ ಆಫ್ಟರ್ ಯುವರ್ ಎಕ್ಸಾಮಿನೇಷನ್. ನಿಮ್ದು ಎಕ್ಸಾಮ್ ಆದ್ಮೇಲೆ ನಿಮ್ದು ಮಾಸ್ ಕಾರ್ಡ್ ಸಿಗುತ್ತೆ. ಆ ಮಾಸ್ ಕಾರ್ಡ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ನಿಮ್ದು ಪರ್ಸೆಂಟೇಜ್ ಎಷ್ಟು, ನೀವು ಎಷ್ಟು ಓದಿದ್ದೀರಾ, ನೀವು ಎಷ್ಟು ಸ್ಕೋರ್ ಮಾಡಿದ್ದೀರಾ, ಮತ್ತೆ ನೀವು ಯಾವ ಸಬ್ಜೆಕ್ಟ್ ಅಲ್ಲಿ ಇಂಟೆಲಿಜೆಂಟ್ ಇದ್ದೀರಾ, ಯಾವ ಸಬ್ಜೆಕ್ಟ್ ಅಲ್ಲಿ ಜಾಸ್ತಿ ಸ್ಕೋರ್ ಆಗಿದೆ, ಯಾವ ಸಬ್ಜೆಕ್ಟ್ ಅಲ್ಲಿ ಕಡಿಮೆ ಸ್ಕೋರ್ ಆಗಿದೆ, ಇದೆಲ್ಲ ನಿಮಗೆ ಗೊತ್ತಾಗುತ್ತೆ ನಿಮಗೆ ಒಂದು ಮಾಸ್ ಕಾರ್ಡ್ ಸಿಕ್ಕುವಾಗ. ಆ ತರನೇ ಅಕೌಂಟೆನ್ಸಿಯಲ್ಲಿ ಬಿಸ್ನೆಸ್ ಇಂದು ಪೊಸಿಷನ್ ಗೊತ್ತಾಗ್ಬೇಕು. ಆ ಬಿಸ್ನೆಸ್ ಏನೋ ಲೈಕ್ ಗ್ರೋತ್ ಆಗ್ತಿದ್ಯೋ ಇಲ್ಲೋ, ಆ ಬಿಸ್ನೆಸ್ ಜಾಸ್ತಿ ಪ್ರಾಫಿಟ್ ಮಾಡ್ತಿದ್ಯೋ, ಆ ಬಿಸ್ನೆಸ್ ಲಾಸಸ್ ಓಕೆ ಲಾಸಸ್ ಫೇಸ್ ಮಾಡ್ತಿದ್ದೆ, ಇದೆಲ್ಲದೂ ಕೂಡ ಬಿಸ್ನೆಸ್ ಬಗ್ಗೆ ಗೊತ್ತಾಗ್ಬೇಕಂತ ಹೇಳಿದ್ರೆ ಒಂದು ರಿಪೋರ್ಟ್ ಬೇಕು. ನಿಮ್ ಬಗ್ಗೆ ನಿಮಗೆ ಗೊತ್ತಾಗ್ಬೇಕಂದ್ರೆ ಮಾಸ್ ಕಾರ್ಡ್ ಬೇಕು. ಆ ತರನೇ ಬಿಸ್ನೆಸ್ ಬಗ್ಗೆ ಗೊತ್ತಾಗ್ಬೇಕಂತ ಹೇಳಿದ್ರೆ ಆ ಬಿಸ್ನೆಸ್ ಇಂದ ಒಂದು ಸ್ಟೇಟ್ಮೆಂಟ್ ಬೇಕು. ಆ ಸ್ಟೇಟ್ಮೆಂಟ್ ಗೆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಕರಿತೀವಿ, ಫಿನಾನ್ಷಿಯಲ್ ಅಕೌಂಟ್ಸ್ ಅಂತ ಕರಿತೀವಿ. ಸೊ ಆ ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗತ್ತೆ ಎಷ್ಟು ಪ್ರಾಫಿಟ್ ಆಯ್ತು, ಎಷ್ಟು ಲಾಸ್ ಆಯ್ತು, ಮತ್ತೆ ಎಷ್ಟು ಗ್ರೋತ್ ಆಯ್ತು, ಇದೆಲ್ಲದೂ ಕೂಡ ನಿಮಗೆ ಗೊತ್ತಾಗುತ್ತೆ ಥ್ರೂ ದಿ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಆಫ್ ಅ ಬಿಸ್ನೆಸ್. ಆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅನ್ನ ಹೇಗೆ ರೆಡಿ ಮಾಡಬೇಕು, ಯಾವ್ದೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಅಡಾಪ್ಟ್ ಮಾಡಬೇಕು, ಆ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಮಾಡ್ಕೋಬೇಕು, ಅದನ್ನ ಯಾವ ತರ ಬರೀಬೇಕು, ಇದೆಲ್ಲದೂ ಕೂಡ ನೀವು ತಿಳ್ಕೊಳ್ತಿರಲ್ಲ, ಸ್ಟಡಿ ಮಾಡ್ತಿರಲ್ಲ, ಇದಕ್ಕೆ ನಾವು ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಇನ್ ಸಿಂಪಲ್ ಅಕೌಂಟೆನ್ಸಿ ಮೀನ್ಸ್ ನಥಿಂಗ್ ಬಟ್ ಅ ಪ್ರಿಪೇರಿಂಗ್ ಬುಕ್ಸ್ ಆಫ್ ಅಕೌಂಟ್ಸ್. ಆ ಬುಕ್ಸ್ ಆಫ್ ಅಕೌಂಟ್ಸ್ ಅನ್ನ ಪ್ರಿಪೇರ್ ಮಾಡೋದು, ಅದನ್ನ ಅರ್ಥ ಮಾಡ್ಕೊಳ್ಳೋದು, ಅದನ್ನ ನೀವು ಇನ್ಫಾರ್ಮ್ ಮಾಡೋದು, ಇದಕ್ಕೆಲ್ಲದಕ್ಕೂ ನಾವಿಲ್ಲಿ ಅಕೌಂಟೆನ್ಸಿ ಅಂತ ಕರಿತೀವಿ. ಸೊ ಸ್ಟೂಡೆಂಟ್ಸ್ ಇನ್ ಸಿಂಪಲ್ ಯು ಕಮ್ ಟು ನೋ ಅಬೌಟ್ ದಿ ಅಕೌಂಟೆನ್ಸಿ ಓವರ್ ಹಿಯರ್. ಸೊ ನಾನು ನೆಕ್ಸ್ಟ್ ನಿಮಗೆ ಪ್ರೊಸೀಜರ್ಸ್ ಅನ್ನ ಹೇಳ್ತಾ ಹೋಗ್ತೇನೆ. ಓಕೆ ಇಂಪಾರ್ಟೆಂಟ್ ಏನಕ್ಕೋಸ್ಕರ ಅಕೌಂಟೆನ್ಸಿ ಇಂಪಾರ್ಟೆಂಟ್ ಇದೆ, ಬಿಸ್ನೆಸ್ ಅಲ್ಲಿ ಅಕೌಂಟ್ಸ್ ಅನ್ನ ಯಾವ ತರ ಪ್ರಿಪೇರ್ ಮಾಡ್ತೀವಿ, ಸೊ ಅಕೌಂಟ್ಸ್ ಅಲ್ಲಿ ಯಾವ್ದೆಲ್ಲ ಸ್ಟೇಟ್ಮೆಂಟ್ಸ್ ಅನ್ನ ಬರ್ತವೆ, ಸೊ ಇದೆಲ್ಲದೂ ಕೂಡ ನಾವು ನಿಮಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀವಿ. ಬಟ್ ಇವತ್ತು ಕ್ಲಾಸಿಗೆ ನಿಮಗೆ ಗೊತ್ತಿರಬೇಕು ಅಕೌಂಟೆನ್ಸಿ ಅಂದ್ರೆ ಏನು.
So accountancy is the study of theory and practice. Okay, so nimige the basic information gottirli. Okay students, now let us have some discussions so that I come to know what are all the doubts you have based on accountancy subject as well as other subjects under commerce. Okay, ellaru kuda ivaga unmute madabahudu. Now you can unmute, but okay, maneyalli bere yavaru akka pakka maatadta idara anta helidre I don't want a disturbance, just you matra maatadbeku. Ask me one by one. Okay, nanige neevu like raise your hand if you want to ask anything. Neevenadru kelbeku anta helidre kaiyanna etti naan nimge kelthane. A particular student. The students have any doubts? Have any doubts? If you want to ask any question, you can ask. I think Khushi AL, you have doubt? Enadru kelbika? Now you can speak. Matadu. No sir. No sir. Prabhudev. ಪ್ರಭುದೇವ್ ಕೇಳಬೇಕು ಏನಾದ್ರು ಕೇಳಬೇಕಾ ಅಕೌಂಟೆನ್ಸಿ ಬಗ್ಗೆ ಸರ್ ಒಂದ್ ಸೆಕೆಂಡ್ ಅಕೌಂಟೆನ್ಸಿ ಎಕ್ಸ್ಪ್ಲೇನ್ ಸರ್ 11:20 ಅಂಡಿ ಓಕೆ ಅಕೌಂಟೆನ್ಸಿ ಬಗ್ಗೆ ಇನ್ನೊಂದು ಹೇಳಬೇಕು ಸೊ ಲಿಸನ್ Here accountancy is the process of identifying and recording the books of accounts. ನಿಮಗೆ books of accounts ಮತ್ತೆ financial statement ಅಂದ್ರೆ ಏನು ಗೊತ್ತಿರಬೇಕು? So books of accounts ಮತ್ತೆ financial statement ಅಂತ ಹೇಳಿದ್ರೆ ಆ statement ಅಲ್ಲಿ business ಇಂದು performance ಅನ್ನ ಗೊತ್ತಾಗುತ್ತೆ. Through the financial statement we come to know about the financial position of a business. So inta books of accounts na ven prepare martivala ee prepare madadu matte adana understand madkoladu adana odadu adana tilkoladu idikke nave enanta karitivi accountancy means identifying or studying how to record about the books of keeping or how to prepare a financial statements. So inta financial statements yav tara prepare madbeku anta study martivala adik navu illi accountancy anta karidivi. So illi neevu next ottira en anta andre yav yavdella financial statements yav financial statements yav tara prepare madbeku adrinda rules and regulations enu. So idelladu kuda neevu study martira next. But nimige gottirbeku financial statements na prepare madodukke navu accountancy anta karitivi. So financial statements andre nanu helidini nimge aa ondu report adu financial statements andre ondu report aa report alli neevu en martira business inda transaction na baritira eshtu profit aitu eshtu loss aitu eshtu kharch aitu eshtu aadaya bantu nanige so idelladu kuda neevu detail aagi tarantira aa business related information. So adikke navu financial statements karitivi. So identifying or studying about how to prepare financial statements are called as accountancy over here. So students, you need to know what is a financial statement first, then you come to know about accountancy. Preparing financial statements is called as financial okay clear aitana doubt okay sir okay then
सुहास कड़ी मैक्सिमम डिस्टर्बेंस आगे फैमिली मेंबर्स ओके इरम ताज इरम ताज कैन यू हियर मी यस सर यू हैव एनी डाउट नो सर ओके फाइन मेघा मेघा नो सर ओके डू यू हैव एनी डाउट यू वांट टू आस्क एनीथिंग Mega, you want to ask anything? Another kid, but can't do it, Namma. No, sir. Okay. Vinuta. Vinuta. No, sir. Okay, fine. Adarsh. Adarsh B N. No. No sir. Okay. No sir. Students, kid, Ili. No. Me velru kuda. Ivaga ni mege WhatsApp inda. Now, na nundu notes na kalsthe ni. Ivaga na niene explain madi dena la ni mege accountancy. नोट्स नोट्स करेक्ट इन नोटबुक इक 200 पेजस् 200 पेजस् लांग सैज इकोके लांग नॉट किंग सैज लांग सैज नोट्स तक ना रिसोर्स कल्स्तीन वाट्सएप बरी नेक्स्ट क्लास असाइनमेंट को सो आव नान अद्रे फोटो कल्सकते फोटो तक वाट्सएप ನಾನು ನಿಮಗೆ ರಿಸೋರ್ಸ್ ಏನು ಕಳಿಸ್ತೀನಲ್ಲ ವಾಟ್ಸ್ಆಪ್ ಅಲ್ಲಿ ಆ ರಿಸೋರ್ಸ್ ಅನ್ನು ನೀವು ನೋಟ್ಸ್ ಅಲ್ಲಿ ಬರ್ಕೋಬೇಕು ಆಯ್ತಾ ಓಕೆ ಸರ್ ಎಸ್ ಆ ನಿಮಗೆ ನಾನು ಹೇಳಿದ್ದನ್ನ ಕೇಳಿಸ್ತಾ ಇದೆ ಓಕೆ ನಿಮಗೆ ಎಸ್ ಸರ್ ಅಂತ ಹೇಳಬೇಕು ಅಂತ ಹೇಳಿದ್ರೆ ನೀವು ಏನು ಮಾಡಬೇಕು ಕೆಳಗಡೆ ಒಂದು ಆಪ್ಷನ್ ಇರುತ್ತೆ ಅಲ್ಲಿ ಓಕೆ ಚಾಟ್ ಆಪ್ಷನ್ ಇರುತ್ತೆ ಆ ಚಾಟ್ ಅಲ್ಲಿ ನಿಮಗೆ ಥಂಬ್ ಆಪ್ಷನ್ ತೋರಿಸುತ್ತೆ ಲೈಕ್ ಈ ತರ ಥಂಬ್ ಆಪ್ಷನ್ ಆ ಥಂಬ್ ಆಪ್ಷನ್ ಅನ್ನು ನೀವು ತೋರಿಸಿದ್ರೆ ನನಗೆ ಅರ್ಥ ಆಗುತ್ತೆ ನೀವು ನನಗೆ ನಾನು ಹೇಳಿರೋದು ನಿಮಗೆ ಅರ್ಥ ಆಗ್ತದೆ ಓಕೆ ನೀವು ನೋಟ್ಸ್ ಅನ್ನ ಬರೀತೀರಾ ಅಂತ ಹೇಳಿ ಸೊ ಈ ತರ ತೋರಿಸಿದ್ರೆ ನೀವು ನೋಟ್ಸ್ ಬರೆಯಲ್ಲ ಅಂತ ಹೇಳಿ ಸೊ ನನಗೆ ಗೊತ್ತಾಗುತ್ತೆ ಯಾರು ನೋಟ್ಸ್ ಬರೀಬಾರ್ದು ಅಂತ ಇದ್ದೀರಾ ಅಂತ ಹೇಳಿ ಓಕೆ ಸೊ ಅವಾಗ ನಾನು ನೆಕ್ಸ್ಟ್ ಅವ್ರಿಗೆ ಏನಂತ ಹೇಳಿದ್ರೆ ಅಕೌಂಟ್ ಓಪನ್ ಮಾಡ್ತೀನಿ ಏನ್ ಮಾಡ್ಬೇಕು ಸ್ಟೂಡೆಂಟ್ಸ್ ಎಲ್ರು ಕೂಡ ನನಗೆ ಎಲ್ರಿಗೂ ಅರ್ಥ ಆಗುತ್ತೆ ಪಾಸಿಟಿವ್ ಸೈನ್ ಸೊ ದಿಸ್ ಇಸ್ ದ ಫಸ್ಟ್ ಕ್ಲಾಸ್ ನನ್ನ ಇಂಟೆನ್ಶನ್ ಏನಂತ ಹೇಳಿದ್ರೆ ನಿಮಗೆ ಅರ್ಥ ಆಗ್ಬೇಕು ನಿಮ್ದು ಅಕೌಂಟೆನ್ಸಿ ಸಬ್ಜೆಕ್ಟ್ ಅಂದ್ರೆ ಏನು ಅಂತ ಹೇಳಿ ಸೊ ಇನ್ನೊಂದು ಹೇಳ್ಬೇಕು ನಾನು ನಿಮಗೆ ಎಲ್ರಿಗೆ ಏನಂತ ಹೇಳಿದ್ರೆ ಸೊ ಸ್ಟೂಡೆಂಟ್ಸ್ ಡಿಸ್ಟರ್ಬೆನ್ಸ್ ಆಗ್ತಿದೆ ಸ್ವಲ್ಪ ರಾಘವೇಂದ್ರ ಟಿ ಎಚ್ ನಿಮ್ಮ ಮನೆಯಿಂದ ಡಿಸ್ಟರ್ಬೆನ್ಸ್ ಆಗ್ತಿದ್ಯಪ್ಪ ನನಗೆ ವೆರಿ ಗುಡ್ ಈಗ ಆಗ್ತಿಲ್ಲ ನೋಡಿ ಸ್ಟೂಡೆಂಟ್ಸ್ ಏನಂತ ಹೇಳಿದ್ರೆ ನೀವೆಲ್ಲರೂ ಇವಾಗ ಕಾಮರ್ಸ್ ಸ್ಟೂಡೆಂಟ್ಸ್ ಹೌದಾ ಹೌದ್ ತಾನೆ ಯು ಆಲ್ ಆರ್ ಕಾಮರ್ಸ್ ಸ್ಟೂಡೆಂಟ್ಸ್ ನೌ ಗುಡ್ ನೀವು ಕಾಮರ್ಸ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬೇಕು ವಾಟ್ ಇಸ್ ಕಾಮರ್ಸ್ ಅಂತ ಹೇಳ್ಬಿಟ್ಟು ಸೊ ನಿಮಗೆ ಕೇಳ್ತಾರಪ್ಪ ಯಾರಾದ್ರೂ ಓಕೆ ನೀವು ಕಾಮರ್ಸ್ ಜಾಯ್ನ್ ಆಗಿದ್ದೀಯಮ್ಮ ನೀನ್ ಕಾಮರ್ಸ್ ಜಾಯ್ನ್ ಆಗಿದೀಯಾ ದೆನ್ ಟೆಲ್ ಮಿ ವಾಟ್ ಇಸ್ ಕಾಮರ್ಸ್ ಅಂತ ಹೇಳಿದ್ರೆ ನೀವೇನ್ ಹೇಳ್ತೀರಾ ಐ ಡೋಂಟ್ ನೋ ಕಾಮರ್ಸ್ ಅಂತ ಹೇಳ್ತೀರಾ ಯಾಕಂದ್ರೆ ಕಾಲೇಜ್ ಸ್ಟಾರ್ಟ್ ಆಗಿಲ್ಲ ಸರ್ ಇನ್ನು ಅದಕ್ಕೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತೀರಾ ನೋ ಸೊ ಯು ನೀಡ್ ಟು ನೋ ವಾಟ್ ಇಸ್ ಕಾಮರ್ಸ್ ಆಕ್ಚುಲಿ ನಿಮಗೆ ಗೊತ್ತಿರ್ಬೇಕು ಯಾಕೆ ನೀವು ಕಾಮರ್ಸ್ ಜಾಯ್ನ್ ಆಗಿದ್ದೀರಾ ಆಲ್ರೆಡಿ ಸೊ ಹಿಯರ್ ಕಾಮರ್ಸ್ ಅಂತ ಹೇಳಿದ್ರೆ Commerce means it is an a business activity or a selling and buying of goods and services and related activities. So, you goods sell martira, mate purchase martira. Nimdu vanda angadi ide ant tilkolappa. Aa angadiyalli neevu purchase mate sale martira ond pen. So, ond pen neevu sale mate buy martira anta helidre idikke naavu commerce activity anta kareethivi. Selling and buying of goods and services idikke ond goods anta kareethivi naavu. So selling and buying of goods and services and related activities is called as commerce. So idanna sell martini idanna buy martini nanu sell mate buy madidre ashte mugdilla so alli balashtu activities irutte nodappa nanu idanna sell madbekandre first en madbeku manufacture madbeku right idanna manufacturing madbeku so manufacturing madagide anta tilkolappa idu ondu hossa pen nanu manufacturing madidini nanu manufacturing madadmele ondu godan alli ittidini ವೇರ್ ಹೌಸ್ ಅಲ್ಲಿ ಇಟ್ಟಿದ್ದೀನಿ ಸೊ ಅದನ್ನ ನಾನು ಇನ್ಫಾರ್ಮ್ ಮಾಡ್ಬೇಕಲ್ಲ ಜನರಿಗೆ ಹೇಳ್ಬೇಕಲ್ಲ ನಾನು ಇಲ್ಲಿ ಸೇಲ್ ಮಾಡಿದ್ದೀನಿ ಅಂತ ಹೇಳಿ
ಪ್ರೊಡ್ಯೂಸ್ ಮಾಡಿದ್ದೀನಿ, ಇದು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀನಿ, ಇದು ಬಂದು ನೀವು ಪರ್ಚೇಸ್ ಮಾಡಿ ಅಂತ ನಾನು ಹೇಳ್ಬೇಕಲ್ಲ, ಯಾವ ತರ ಹೇಳ್ತೇನೆ ನಾನು, ಯಾವ ತರ ಹೇಳ್ತೇನೆ ಸಾಧ್ಯ ಹೇಳಮ್ಮ ನೀನು, ಕೆನ್ ಯು ಟೆಲ್ ಮೀ ಸಾಧ್ಯ, ನಾನು ಯಾವ ತರ ಜನರಿಗೆ ಹೇಳ್ತೇನೆ ನನ್ನ ಹತ್ರ ಪೆನ್ ಇದೆ ಪರ್ಚೇಸ್ ಮಾಡಿ ಅಂತ? ನನ್ ಇದು ಪೆನ್ ಇದೆ ಪರ್ಚೇಸ್ ಮಾಡ್ರಿ ಅಂತ ನಾವು ಫಸ್ಟ್ ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕು ಸರ್. ವೆರಿ ಗುಡ್ ಸಾನಿಯಾ, ವೆರಿ ಗುಡ್, ವೆರಿ ಗುಡ್ ಸಾನಿಯಾ, ಓಕೆ ವೆರಿ ಗುಡ್. ಸೊ ನಾನೇನ್ ಮಾಡ್ಬೇಕು, ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕು. ನೀವು ನೋಡ್ತಿರಲ್ಲ ಟಿವಿಯಲ್ಲಿ ಬೇರೆ ಬೇರೆ ಪೆನ್ ಇರ್ಲಿ, ಶಾಂಪೋ ಇರ್ಲಿ, ಸೋಪ್ ಇರ್ಲಿ, ಮೊಬೈಲ್ ಫೋನ್ ಇರ್ಲಿ, ಅಡ್ವರ್ಟೈಸ್ಮೆಂಟ್ಸ್ ಬರ್ತಾವಲ್ಲ. ಸೊ ಆ ತರ ನನ್ನ ಪೆನ್ನಿಂದ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕು. ಅದಕ್ಕೆ ನಾನು ಏನಂತ ಕರಿತೀನಿ, ಒಂದು ಕಾಮರ್ಸ್ ಇಂದ ಆಕ್ಟಿವಿಟಿ ಅದು. ಗಿವಿಂಗ್ ಅಡ್ವರ್ಟೈಸ್ಮೆಂಟ್ ಈಸ್ ಆಲ್ಸೋ ಕಾಲ್ಡ್ ಆಸ್ ಅನ್ ಆಕ್ಟಿವಿಟಿ, ಕಮ್ಸ್ ಅಂಡರ್ ಕಾಮರ್ಸ್. ಓಕೆ, ನಾನು ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ, ಅದಾದ್ಮೇಲೆ ಎಲ್ಲರೂ ಬಂದು ಡೈರೆಕ್ಟ್ ನನ್ನ ಹತ್ರನೇ ಪರ್ಚೇಸ್ ಮಾಡ್ಬೇಕಾಯ್ತು. ನನ್ನ ಪೆನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದೀನಿ ಅಂದ್ರೆ ಮ್ಯಾನುಫ್ಯಾಕ್ಚರರ್ ಹತ್ರನೇ ಬರ್ಬೇಕಾ? ಓಕೆ, ನಾನು ಏನ್ ಮಾಡ್ಬೇಕು? ಓಕೆ, ವಿನುತಾ ಹೇಳಮ್ಮ. ವಿನುತಾ, ಸೇಲ್ಸ್ ಮಾರ್ಕೆಟ್. ಎಸ್, ವೆರಿ ಗುಡ್. ಆದರ್ಶ್, ವೆರಿ ಗುಡ್. ಅದನ್ನ ನಾನು ಮಾರ್ಕೆಟ್ ಅಲ್ಲಿ ಸೇಲ್ ಮಾಡ್ಬೇಕು. ಹೇಗೆ, ಯಾವ ತರ ಹೇಳಪ್ಪ ಆದರ್ಶ್, ಯಾವ ತರ ಸೇಲ್ ಮಾಡ್ತೇನೆ ನಾನು? ಎಂತ ಚಾನಲ್ಸ್ ಯೂಸ್ ಮಾಡ್ತೀನಿ? ಹೋಲ್ಸೇಲ್ ಚಾನಲ್ ಯೂಸ್ ಮಾಡ್ತೇನೆ, ಡೈರೆಕ್ಟ್ ರೀಟೇಲ್ ಮಾಡಲ್ಲ ನಾನು. ಈಗ ನಿಮ್ ಮನೆ ಹತ್ರ ಒಂದ್ ಅಂಗಡಿ ಇದೆ ಅಂತ ತಿಳ್ಕೊ, ಆ ಅಂಗಡಿ ಹತ್ರ ಹೋಗಿ ನಾನು ಸೇಲ್ ಮಾಡೋದಿಲ್ಲ. ಎಲ್ಲಿ ಮಾಡ್ತೇನೆ? ಹೋಲ್ಸೇಲ್ ಸೇಲ್ ಮಾಡ್ತೇನೆ. ಇದು ಅವ್ನು ಹೋಲ್ಸೇಲ್ ಏನ್ ಮಾಡ್ತಾನ ಅಂತ ಹೇಳಿದ್ರೆ, ರೀಟೇಲರ್ಸ್ಗೆ ನಿಮ್ ಮನೆ ಹತ್ರ ಅಂಗಡಿ ಇರ್ತಾವಲ್ಲ, ಅವನಿಗೆ ಸೇಲ್ ಮಾಡ್ತಾನೆ. ಅವನ ಹತ್ರ ಹೋಗಿ ನೀವೇನ್ ಮಾಡ್ತೀರಾ? ಪರ್ಚೇಸ್. ವೆರಿ ಗುಡ್. ಸೊ ಇದೆಲ್ಲ ಆಕ್ಟಿವಿಟೀಸ್ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗ್ತಿದೆ? ಫಸ್ಟ್ ಒನ್ ಮ್ಯಾನುಫ್ಯಾಕ್ಚರಿಂಗ್, ಅಡ್ವರ್ಟೈಸ್ಮೆಂಟ್, ವೇರ್ ಹೌಸಿಂಗ್, ಅದಾದ್ಮೇಲೆ ಸೆಲ್ಲಿಂಗ್. ಯಾವ ತರ ವೇರ್ ಹೋಲ್ಸೇಲ್, ರೀಟೇಲ್, ಅದಷ್ಟ ಆದ್ಮೇಲೆ ನನಗೆ ಗೊತ್ತಾಗ್ಬೇಕಲ್ಲ ನಾನು ಎಷ್ಟು ಪೆನ್ ಸೇಲ್ ಮಾಡಿದ್ದೀನಿ, ಎಷ್ಟು ನನಗೆ ಪ್ರಾಫಿಟ್ ಆಯ್ತು, ನನಗೆ ಎಷ್ಟು ಲಾಸ್ ಆಯ್ತು, ಇದೆಲ್ಲ ನನಗೆ ಗೊತ್ತಾಗ್ಬೇಕು ತಾನೆ. ಅವಾಗ ನಾನೇನ್ ಮಾಡ್ತೀನಿ ಅದು ಗೊತ್ತಾಗ್ಬೇಕಂದ್ರೆ, ಎಷ್ಟು ಪ್ರಾಫಿಟ್ ಆಯ್ತು. ವೆರಿ ಗುಡ್. ಇವಾಗ ನಿಮಗೆ ಅರ್ಥ ಆಯ್ತು ಅಕೌಂಟೆನ್ಸಿ ಅಂದ್ರೆ ಏನಂತ ಹೇಳಿ. ಫಿನಾನ್ಶಿಯಲ್ ಸ್ಟೇಟ್ಮೆಂಟ್ ಅನ್ನ ರೆಡಿ ಮಾಡ್ತೀನಿ, ನನಗೆ ಎಷ್ಟು ಖರ್ಚಾಯ್ತು, ನನಗೆ ಎಷ್ಟು ಇನ್ಕಮ್ ಆಯ್ತು, ನನಗೆ ಎಷ್ಟು ಲಾಸ್ ಆಯ್ತು, ನನಗೆ ಎಷ್ಟು ಪ್ರಾಫಿಟ್ ಆಯ್ತು, ಅದನ್ನ ನಾನು ಯಾವ ತರ ನೋಡ್ತೀನಿ? ಫಿನಾನ್ಶಿಯಲ್ ಸ್ಟೇಟ್ಮೆಂಟ್ ಅನ್ನ ರೆಡಿ ಮಾಡ್ತೀನಿ. ಸೊ ಅದನ್ನ ಯಾರು ರೆಡಿ ಮಾಡ್ತಾರೆ? ವಿನುತಾ, ನೀನ್ ರೆಡಿ ಮಾಡ್ತೀಯನಮ್ಮ? ನೋ ಸರ್, ಕಂಪನಿ ರೆಡಿ ಮಾಡ್ತಾರೆ. ಅದ್ ರೆಡಿ, ಯಾರು ಪ್ರೊಡ್ಯೂಸ್ ಮಾಡಿರ್ತಾರಲ್ಲ ಅವ್ರು ಏನ್ ಮಾಡ್ತಾರೆ, ಅದನ್ನ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ರೆಡಿ ಮಾಡ್ತಾರೆ. ಸೊ ಅವ್ರು ರೆಡಿ ಮಾಡ್ತಾರ ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ ಅದು. ಅವ್ರಿಗೆ ಯಾರು ಬೇಕು? ಅಕೌಂಟೆಂಟ್ ಬೇಕು. ಅಕೌಂಟೆಂಟ್ಸ್ ಯಾರು ಚಾರ್ಟರ್ಡ್ ಅಕೌಂಟೆಂಟ್ ಮಾಡಿರ್ತಾರೆ, ಯಾರು ಬಿ ಕಾಮ್ ಮಾಡಿರ್ತಾರೆ, ಯಾರು ಎಂ ಕಾಮ್ ಮಾಡಿರ್ತಾರೆ, ಅಂತವ್ರಿಗೆ ತಗೊಂಡಿರ್ತಾರೋ ಅವ್ರು ಏನ್ ಮಾಡ್ತಾರೆ, ಫಿನಾನ್ಷಿಯಲ್ ರಿಪೋರ್ಟ್ಸ್ ಅನ್ನ ರೆಡಿ ಮಾಡ್ತಾರೆ. ಸೊ ಇದಿಷ್ಟೆಲ್ಲ ಇನ್ಕ್ಲೂಡ್ ಆಗಿದೆಯಲ್ಲ, ಎಲ್ಲಿಂದ ಶುರು ಆಯ್ತು ಇದು? ಮ್ಯಾನುಫ್ಯಾಕ್ಚರಿಂಗ್ ಇಂದ. ಎಲ್ಲಿಗೆ ಎಂಡ್ ಆಯ್ತು? ಫಿನಾನ್ಷಿಯಲ್ ರಿಪೋರ್ಟ್ ಅನ್ನ ರೆಡಿ ಮಾಡ್ತಿದಾರಲ್ಲ, ಅಲ್ಲಿಗೆ ಎಂಡ್ ಆಯ್ತು. ಸೊ ಇದೆಲ್ಲ ಪ್ರೊಸೆಸ್ ಗೆ ನಾವೇನಂತ ಕರಿತೀವಿ? ಕಾಮರ್ಸ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಓಕೆ. ಸೊ ಕಾಮರ್ಸ್ ಅಂದ್ರೆ ಏನು? ಸೆಲ್ಲಿಂಗ್ ಅಂಡ್ ಬೈಯಿಂಗ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್ ಅಂಡ್ ಅದರ್ ಆಕ್ಟಿವಿಟೀಸ್ ರಿಲೇಟೆಡ್ ಟು ದಟ್. ಅದರಿಂದ ಬಿಸ್ನೆಸ್ ಆಕ್ಟಿವಿಟೀಸ್, ಬರೀ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅಲ್ಲ, ಬೇರೆದ ಆಕ್ಟಿವಿಟೀಸ್ ಇನ್ಕ್ಲೂಡ್ ಆಗುತ್ತೆ. ಯಾವೆಲ್ಲ ಆಕ್ಟಿವಿಟೀಸ್? ವೇರ್ ಹೌಸಿಂಗ್, ದೆನ್ ಚಾನಲ್ ಆಫ್ ಡಿಸ್ಟ್ರಿಬ್ಯೂಷನ್ ದಟ್ ಹೋಲ್ಸೇಲ್, ರೀಟೇಲ್, ದೆನ್ ಅಕೌಂಟ್ಸ್, ಪ್ರಿಪರೇಷನ್ ಆಫ್ ಅಕೌಂಟ್ಸ್, ಇದೆಲ್ಲದೂ ಕೂಡ ಆಕ್ಟಿವಿಟೀಸ್ ಇನ್ಕ್ಲೂಡ್ ಆಗಿರುತ್ತೆ ಅಲ್ಲಿ ಬಿಸ್ನೆಸ್ ಅಲ್ಲಿ. ಸೊ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಆಕ್ಟಿವಿಟೀಸ್ ಅಂಡ್ ಅದರ್ ಬಿಸ್ನೆಸ್ ರಿಲೇಟೆಡ್ ಆಕ್ಟಿವಿಟೀಸ್ ಆರ್ ಕಾಲ್ಡ್ ಆಸ್ ಕಾಮರ್ಸ್. ಗೊತ್ತಾಯ್ತಾ? ಸೊ ಇದೆಲ್ಲದೂ ನೀವು ಸ್ಟಡಿ ಮಾಡ್ತೀರಾ ಕಾಮರ್ಸ್ ಅಲ್ಲಿ. ಓಕೆ, ಅರ್ಥ ಆಯ್ತಾ? ಗೊತ್ತಾಯ್ತಲ್ಲ ನಿಮಗೆ ಕಾಮರ್ಸ್ ಅಂದ್ರೆ? ಜಸ್ಟ್ ಶೋ ವೆದರ್ ಯು ಅಂಡರ್ಸ್ಟುಡ್ ಆರ್ ನಾಟ್. ಎಸ್, ವೆರಿ ಗುಡ್. ಐ ಆಮ್ ಸೋ ಹ್ಯಾಪಿ ದಟ್ ಯು ಆಲ್ ಸ್ಟೂಡೆಂಟ್ಸ್ ಆರ್ ಅಂಡರ್ಸ್ಟ್ಯಾಂಡಿಂಗ್. ಸೊ ನೀವೆಲ್ಲರೂ ಬಹಳ ಇಂಟೆಲಿಜೆಂಟ್ ಇದ್ದೀರಾ. ಓಕೆ, ಯು ಆಲ್ ಆರ್ ಇಂಟೆಲಿಜೆಂಟ್, ಯು ಆರ್ ಅಂಡರ್ಸ್ಟ್ಯಾಂಡಿಂಗ್ ವಾಟ್ ಐ ಆಮ್ ಎಕ್ಸ್ಪ್ಲೇನಿಂಗ್ ಪ್ರಾಪರ್ಲಿ. ವೆರಿ ಗುಡ್ ಸ್ಟೂಡೆಂಟ್ಸ್, ನನಗೆ ಬಹಳ ಖುಷಿ ಆಯ್ತು ನಿಮ್ಮೆಲ್ಲ ಹತ್ರ ಎಲ್ಲ ನಾನು ಫೇಸ್ ಟು ಫೇಸ್ ಕಮ್ಯುನಿಕೇಟ್ ಮಾಡಿ. ಹೋಪ್ ಯು ಅಂಡರ್ಸ್ಟುಡ್ ದ ಕಾನ್ಸೆಪ್ಟ್ ವಾಟ್ ಎವರ್ ಐ ಟಾಟ್ ಟುಡೇ. ಸೊ ಓಕೆ, ಲೈಕ್ ಇಫ್ ಯು ಅಂಡರ್ಸ್ಟುಡ್ ದಿಸ್ ಮೀನ್ಸ್ ಓಕೆ, ಲೈಕ್ ನೀವು ಒಂದು ಮೆಸೇಜ್ ಕಳಿಸಿ ನನಗೆ ಏನ್ ಅರ್ಥ ಆಯ್ತು, ನಿಮಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರು ಕೂಡ ಒಂದು ಮೆಸೇಜ್ ಕಳಿಸಿ, ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಮತ್ತೆ ನಂದು ನೆಕ್ಸ್ಟ್ ಕ್ಲಾಸ್ ಇರೋದು ಮಂಡೇ. ಓಕೆ, ಮಂಡೇ ನೆಕ್ಸ್ಟ್ ಕ್ಲಾಸ್ ಇದೆ, ನಾನು ನಿಮಗೆ ಶೆಡ್ಯೂಲ್ ಕಳಿಸ್ತೀನಿ ಮಂಡೇ ಕ್ಲಾಸ್ ಇಂದು. ಮತ್ತೆ ನಾವೆಲ್ಲ ಮೀಟ್ ಆಗೋಣ. ಓಕೆ, ಮತ್ತೆ ನಾನು ಮಂಡೇ ನಿಮಗೆ ಓಕೆ ಲೈಕ್ ಕ್ಲಾಸ್ ಸ್ಟಾರ್ಟ್ ಮಾಡೋ ಮುಂಚೆ ನಾನು ಕೇಳ್ತೀನಿ ನೀವು ನೋಟ್ಸ್ ಬರ್ದಿದ್ದೀರೋ ಇಲ್ಲೋ ಅಂತ ಹೇಳಿ. ಯು ಆಲ್ ಸಪೋಸ್ ಟು ರೈಟ್ ಅ ನೋಟ್ಸ್ ವಾಟ್ ಎವರ್ ಐ ವಿಲ್ ಸೆಂಡ್ ಥ್ರೂ ವಾಟ್ಸ್ಆ್ಯಪ್. ಸೊ ನಿಮಗೆ ವಾಟ್ಸ್ಆ್ಯಪ್ ಮುಖಾಂತರ ನಾನು ಒಂದು ಪಿ ಪಿ ಟಿ ಕಳಿಸ್ತೀನಿ. ನಾನು ಏನು ಅವಾಗಲೇ ಪಿ ಪಿ ಟಿ ತೋರಿಸಿದ್ನಲ್ಲ ನಿಮಗೆ, ಓಕೆ ಅಕೌಂಟೆನ್ಸಿ ಅಂದ್ರೆ ಅದರಿಂದ ಮೀನಿಂಗ್ ಎಲ್ಲ, ಅದನ್ನ ನಿಮಗೆ ಕಳಿಸ್ತೇನೆ ವಾಟ್ಸ್ಆ್ಯಪ್ ಅಲ್ಲಿ. ಸೊ ಅದನ್ನ ನೋಡ್ಕೊಂಡು ನೀವು ನೋಟ್ಸ್ ಅಲ್ಲಿ ಬರ್ಕೋಬೇಕು. ಸೊ ನೋಟ್ಸ್ ಕಿಂಗ್ ಸೈಜ್ ಇರಬೇಕು,
ಓಕೆ ಕಿಂಗ್ ಸೈಜ್ ಇರಬೇಕು ನೋಟ್ಸ್ ಸಾರಿ ಲಾಂಗ್ ಸೈಜ್ ಇರಬೇಕು ಲಾಂಗ್ ಸೈಜ್ ನೋಟ್ಸ್ 200 ಪೇಜಸ್ ಇಂದ ಇರಬೇಕು ಅರ್ಥ ಆಯ್ತಾ ಓಕೆ ಇದನ್ನ ನಾನು ಥಿಯರಿ ಹೇಳ್ತಾ ಇರೋದು ನೆಕ್ಸ್ಟ್ ನಿಮಗೆ ಪ್ರಾಕ್ಟಿಕಲ್ ಬರುತ್ತೆ ಅಲ್ಲಿ ಕ್ಯಾಲ್ಕುಲೇಷನ್ ಇರುತ್ತೆ ಇನ್ಕಮ್ ಸ್ಟೇಟ್ಮೆಂಟ್ ಎಕ್ಸ್ಪೆನ್ಸಸ್ ಸ್ಟೇಟ್ಮೆಂಟ್ ಅದೆಲ್ಲ ಬರೀಬೇಕು ಎಷ್ಟು ಖರ್ಚಾಯ್ತು ಎಷ್ಟು ಇನ್ಕಮ್ ಆಯ್ತು ಅದೆಲ್ಲದೂ ಕೂಡ ಕ್ಯಾಲ್ಕುಲೇಷನ್ ಇರುತ್ತೆ ಸ್ಟೂಡೆಂಟ್ಸ್ ಇದು ಬಹಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇಲ್ಲಿ ಮ್ಯಾಕ್ಸಿಮಮ್ ಕ್ಯಾಲ್ಕುಲೇಷನ್ ತಲೆ ಓಡ್ತದೆ ಮಾಡ್ತೀರಾ ಹಾಗಾಗಿ ಜಸ್ಟ್ ಫಾಲೋ ಅಪ್ ವಾಟ್ ಎವರ್ ಐ ಎಕ್ಸ್ಪ್ಲೇನ್ ಓಕೆ ಫಾಲೋ ಅಪ್ ವಾಟ್ ಎವರ್ ಐ ಎಕ್ಸ್ಪ್ಲೇನ್ ಪೂಜಾ ಮ್ಯೂಟ್ ಮಾಡಮ್ಮ ಸೊ ನೆಕ್ಸ್ಟ್ ಕ್ಲಾಸ್ ಇಂದ ಇಮಿಡಿಯೇಟ್ ನೀವು ಜಾಯಿನ್ ಆದ ತಕ್ಷಣ ಮ್ಯೂಟ್ ಮಾಡ್ಬೇಕು ನಾನು ಯಾವಾಗ ಮಾತಾಡಕ್ ಹೇಳ್ತೀನಲ್ಲ ಅವಾಗ ಮಾತ್ರ ಅನ್ಮ್ಯೂಟ್ ಮಾಡಿ ಮಾತಾಡ್ಬೇಕು ಆಯ್ತಲ್ಲ ಸೊ ವಿಕಾಸ್ ವಿ ವಿಕಾಸ್ ವಿ ವಿಕಾಸ್ ವಿ ಓಕೆ ನೀನ್ ಅನ್ಮ್ಯೂಟ್ ಮಾಡಿ ಮಾತಾಡಪ್ಪ ನಿನಗೆ ಓಕೆ ಲೈಕ್ ಏನಾದ್ರು ಡೌಟ್ ಇದೆಯೇನಪ್ಪ ವಿಕಾಸ್ ವಿಕಾಸ್ ಅನ್ಮ್ಯೂಟ್ ಇಟ್ ಅಂಡ್ ಸ್ಪೀಕ್ ವಿಕಾಸ್ ಓಕೆ ಫೈನ್ ದೆನ್ ಲಾಯ್ಡ್ ಡಿಸೂಜಾ ಎಸ್ ಯು ಹ್ಯಾವ್ ಎನಿ ಡೌಟ್ಸ್ ಯು ಅಂಡರ್ಸ್ಟುಡ್ ವಾಟ್ ಎವರ್ ಐ ಎಕ್ಸ್ಪ್ಲೇನ್ಡ್ ಎಸ್ ಸರ್ ಓಕೆ ಆರ್ ಯು ಹ್ಯಾಪಿ ವಿತ್ ದ ಕ್ಲಾಸ್ ಎಸ್ ಸರ್ ಓಕೆ ಫೈನ್ ಪ್ರಭುದೇವ್ ಪ್ರಭುದೇವ್ you understood whatever I explain okay it is not audible okay not audible so next time neev en maadi nimdu mobile phone name bartide nanige illi so nimde hesaru barbeku salpa hudugurde hesaru bartide salpa so neevu zoom application alli edit maadi yarella nimde hesaru kottilala avaru hesaru baribek alli next hanumanta nb hanumanta nb ಹನುಮಂತ ಎನ್ ಬಿ ಅನ್ಮ್ಯೂಟ್ ಮಾಡಪ್ಪ ಮಹಬೂಬ್ ಅಲಿ ಮಹಬೂಬ್ ಅಲಿ ಎಸ್ ಮಹಬೂಬ್ ಅಲಿ ಯು ಅಂಡರ್ಸ್ಟುಡ್ ಓಕೆ ಆರ್ ಯು ಹ್ಯಾಪಿ ವಿತ್ ದ ಕ್ಲಾಸ್ ಓಕೆ ಫೈನ್ ಸೊ ಆಲ್ ಸ್ಟೂಡೆಂಟ್ಸ್ ದಿಸ್ ಇಸ್ ಫಾರ್ ಆಲ್ ಸ್ಟೂಡೆಂಟ್ಸ್ ಎಲ್ರಿಗೂ ಕೂಡ ಎಲ್ರಿಗೂ ಅರ್ಥ ಆಗಿದೆ ಎಲ್ರಿಗೂ ಖುಷಿ ಆಯ್ತು ಕ್ಲಾಸ್ ಅಂತ ಹೇಳಿದ್ರೆ ಜಸ್ಟ್ ತಮ್ ತೋರಿಸಿ Yes, very good. Very good. I'm happy that I'm getting positive response from your side. Okay, I'm getting positive response. Nice. It's nice. So total number of students, 26 attended today. Please inform your friends if they are not like, if they are not aware about the classes. Chandana NU. Chandana NU. ಕ್ಲಾಸ್ ಅರ್ಥ ಆಯ್ತಾನಮ್ಮ ಓಕೆ ಸರ್ ಅರ್ಥ ಆಯ್ತು ಏನಾದ್ರೂ ಡೌಟ್ಸ್ ಇದೆಯಾನಮ್ಮ ನೋ ಸರ್ ನೋ ಓಕೆ ಫೈನ್ ಸೊ ಇವಾಗ ಒಂದ್ ನಿಮಿಷದಲ್ಲಿ ನಮ್ದು ಕ್ಲಾಸ್ ಲೈಕ್ ಎಂಡ್ ಆಗುತ್ತೆ ಸೊ ದ ಶೆಡ್ಯೂಲ್ಡ್ ವಿಲ್ ಬಿ ಎಂಡ್ ವಿತ್ ಇನ್ ಒನ್ ಮಿನಿಟ್ ಸೊ ನೆಕ್ಸ್ಟ್ ನಿಮಗೆ ಆಫ್ಟರ್ನೂನ್ ಕ್ಲಾಸ್ ಇದೆ ಆ ಶೆಡ್ಯೂಲ್ಡ್ ಬರುತ್ತೆ ನಿಮಗೆ ಬಿಸ್ನೆಸ್ ಸ್ಟಡೀಸ್ ಕ್ಲಾಸ್ ಎಲ್ಲರೂ ಕೂಡ ಅಟೆಂಡ್ ಮಾಡಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಸೊ ಸಿ ಈ ಡಿಫಿಕಲ್ಟೀಸ್ ಅಲ್ಲೂ ಕೂಡ ನಾವು ಪ್ರಯತ್ನ ಪಡ್ತಾ ಇದೀವಿ ನಿಮಗೆ ಓದಿಸ್ಬೇಕು ಸೊ ನಿಮಗೆ ಕ್ಲಾಸಸ್ ಮಾಡಿಸ್ಬೇಕು ನಿಮಗೆ ತಿಳಿಸ್ಬೇಕು ಪಾಠ ಅಂತ ಹೇಳ್ಬಿಟ್ಟು ಭಾಳಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ ಸೊ ನೀವು ಅರ್ಥ ಮಾಡ್ಕೋಬೇಕು ಈ ಸಿಚುವೇಶನ್ಗೆ ಮತ್ತೆ ನೀವು ಎಲ್ಲರೂ ಏನ್ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಕೋಆಪರೇಟ್ ಮಾಡಬೇಕು ಸಪೋರ್ಟ್ ಮಾಡಬೇಕು ಸೊ ಸ್ಟೂಡೆಂಟ್ ಐ ಆಲ್ರೆಡಿ ಓಕೆ ಲೈಕ್ ಇನ್ಫಾರ್ಮ್ಡ್ ಅಬೌಟ್ ಅಕೌಂಟೆನ್ಸಿ ಸೊ ಯು ಕೇಮ್ ಟು ನೋ ಅಬೌಟ್ ದಿಸ್ ರೈಟ್ ಯುವರ್ ನೋಟ್ಸ್ ಓಕೆ ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್ ದಟ್ ಈಸ್ ಆನ್ ಮಂಡೇ Okay, thank you for joining. Have a nice day. Have a nice day. Okay, safe. Bye. Bye. Bye, sir. Bye-bye. Bye. Bye, sir. Okay, bye, student. Bye, sir. Bye-bye. Bye, sir. Bye. Thank you, sir. Bye. Okay, welcome. Bye. Bye,